ಶಿಡ್ಲಘಟ್ಟದ ನೆಹರು ಕ್ರೀಡಾಂಗಣದಲ್ಲಿ ಶ್ರೀನಿವಾಸ ಕಲ್ಯಾಣ ಉತ್ಸವಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳು ನಡೆಯುತ್ತಿದ್ದು ತಿರುಮಲ ತಿರುಪತಿ ದೇವಸ್ಥಾನ ಮಾದರಿಯ ಬೃಹತ್ ಮಂಟಪವನ್ನು ತಯಾರಿಸುತ್ತಿದ್ದು ಇದನ್ನು ಶಿಡ್ಲಘಟ್ಟ ಸಾರ್ವಜನಿಕರು ಕಣ್ತುಂಬಿಸಿಕೊಳ್ಳಲು ಎಲ್ಲಾ ಸಿದ್ಧತೆಗಳು ನಡೆಯುತ್ತಿವೆ ಎಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಆಕಾಂಕ್ಷಿಯಾದ ಸೀಕಲ್ ರಾಮಚಂದ್ರ ಗೌಡರ್ ತಿಳಿಸಿದರು. ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್ ಆಶ್ರಯದಲ್ಲಿ ಮಾರ್ಚ್ 25ರಂದು ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಟ್ರಸ್ಟಿನ ಅಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡರು ವ್ಯವಸ್ಥೆ ಮಾಡುತ್ತಿದ್ದಾರೆ. ಶಿಡ್ಲಘಟ್ಟದ ನೆಹರು ಕ್ರೀಡಾಂಗಣದಲ್ಲಿ ಕಲ್ಯಾಣೋತ್ಸವಕ್ಕಾಗಿ ತಿರುಮಲ ತಿರುಪತಿ ಹೋಲುವ ಮಂಟಪವನ್ನು ವೈಭವದಿಂದ ಸಿದ್ಧತೆ ಮಾಡುತ್ತಿದ್ದು ಇದನ್ನು ರಾಮಚಂದ್ರ ಗೌಡ ಮತ್ತು ಆರ್ ಚಂದ್ರು ಮತ್ತು ಮುಖಂಡರು ವೀಕ್ಷಿಸಿದರು. ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಕಲ್ಯಾಣೋತ್ಸವದಲ್ಲಿ ಸುಮಾರು 10,000 ಆಸನಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ ಮತ್ತು ಎಲ್ಲರಿಗೂ ತಿರುಪತಿ ಲಡ್ಡುಗಳನ್ನು ನೀಡಲಾಗುವುದು ಎಂದು ಹೇಳಿದರು. ತಾಲೂಕಿನ ಎಲ್ಲಾ ಗ್ರಾಮಗಳಿಂದ ಬರುವವರಿಗೆ ಬಸ್ಸಿನ ಸೌಲಭ್ಯವನ್ನು ಉಚಿತವಾಗಿ ಏರ್ಪಡಿಸಲಾಗಿರುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಬೇಕೆಂದು ವಿನಂತಿಸಿದರು. ಶಿಡ್ಲಘಟ್ಟ ಜನತೆಗೆ ತಿರುಮಲ ತಿರುಪತಿಯ ಕೃಪೆಯು ಪಾತ್ರವಾಗಿ ಕ್ಷೇತ್ರದ ಎಲ್ಲಾ ಜನರಿಗೂ ಒಳ್ಳೆಯದಾಗಲಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ನಿರ್ದೇಶಕ ನಿರ್ಮಾಪಕ ಕೇಶವಾರ ಆರ್ ಚಂದ್ರು, ಸುರೇಂದ್ರ ಗೌಡ, ನರ್ಮದಾರೆಡ್ಡಿ, ಭಕ್ತರಹಳ್ಳಿ ಮಂಜುನಾಥ್, ಶ್ರೀರಾಮ್, ಅಭಿ ಮುಂತಾದವರು ಇದ್ದರು. ಲೋಕೇಶ್ ಶಿಡ್ಲಘಟ್ಟ, ಎನ್ಕೆಎಸ್ ಟಿವಿ 4. ಇನ್ವೈಟ್ ಮಾಡಿಲ್ಲ, ನಮ್ಮ ಉಸ್ತುವಾರಿ ಸಚಿವರು ಇನ್ವೈಟ್ ಮಾಡಿದ್ದೀವಿ. ಅಂದಾಗ ನಮ್ಮ ಆರೋಗ್ಯ ಸಚಿವರು ಸುಧಾಕರ್, ಡಾಕ್ಟರ್ ಸುಧಾಕರ್ ಅವ್ರನ್ನ ಇನ್ವೈಟ್ ಮಾಡಿದ್ದೀವಿ. ನಮ್ಮ ಸಂಸದರನ್ನ, ಮುನಿಯಪ್ಪವ್ರನ್ನ, ನಮ್ಮ ಮುಂಚಾಮಪ್ಪವ್ರನ್ನ ಇನ್ವೈಟ್ ಮಾಡಿದ್ವಿ. ಇದು ಬಿಟ್ಟರೆ ಮತ್ತಿನ್ನು ಯಾರಿಗೂ ನಾವು ಇನ್ವಿಟೇಷನ್ ಕೊಟ್ಟಿಲ್ಲ. ಹಂಗಾಗಿ ನಾ ಇದು ಬಂದು ಸರ್ವಜನ ಸಿಕ್ಕಿನೋಬು ಅಂತಂತೇಳಿ ನಮ್ಮ ಒಂದು ವ್ಯವಸ್ಥೆ ನಮ್ಮನ್ನು ಎಲ್ಲ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಜನಗಳಿಗೆ ಒಳ್ಳೆಯದಾಗಬೇಕಂತ ಕಟ್ಟಿಕೊಂಡ ವ್ಯವಸ್ಥೆ ಇದೆ. ಹಂಗಾಗಿ ತುಂಬ ವಿಶೇಷ, ಯಾರಿಗೂ ವಿ ಐ ಪಿಗಳಿಗೆ ಯಾರಿಗೂ ತಪ್ಪಿಲ್ಲ. ಯಾಕಂತ ಹೇಳಿದ್ರೆ ಕರೆದ್ರೆ ಸಾಮಾನ್ಯ ಜನಕ್ಕೆ ತೊಂದರೆ ಆಗುತ್ತೆ. ಹಂಗಾಗಿ ಈ ಒಂದು ದರ್ಶನ ಪಡ್ಕೋಬೇಕಂತ ಹೇಳಿದ್ರೆ ತಿರುಪ್ತಿಗೆ ಹೋಗಬೇಕಾಗತ್ತೆ. ಎಲ್ಲರೂ ತಿರುಪ್ತಿಗೆ ಹೋಗ್ಬೇಕಂಥದ್ದು ತುಂಬ ದೂರ ಇದೆ, ಕಾಯಬೇಕು, ಟಿಕೆಟ್ ಸಿಗಲ್ಲ. ವಿಶೇಷ ದಿನ, ಎಲ್ಲರೂ ಬಂದು ದರ್ಶನ ಮಾಡಿಕೊಂಡ್ರೆ ಎಲ್ಲರಿಗೂ ದೇವರು ಆಯಸ್ಸು, ಆರೋಗ್ಯ ಎಲ್ಲರಿಗೂ ಕೊಟ್ಟು ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತ ಕೋರಿಕೊಂಡು ಹೋದರೆ ಸದಾಕಾಲ ಜನ ಒಳ್ಳೆಯದಾಗಲಿ ಅಂತ ನಾವು ಬಯಸಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.